लव यू रच्चू सिनेमा शूटिंग संदर्भदल्ली नडेदंतह दुरंत ई दुरंतदल्ली फैटर विवेक अवरु मृतपट्टिद्दारे सिनेमाद शूटिंग संदर्भदल्ली फैटर सावन्नप्पिरुवंतद्दु ऐसीयू नल्ली चिकित्से पडेयुत्तिरुव रंजित आरोप हागादरे निजव विद्युत् स्पर्शिसि विवेक मृतपट्टाग यारू नेरविगे बरलिल्ल नट अजय राव कूड नोडिकोंडु सुम्निद्र यारादरू नेरविगे बंदिद्रे फैटर विवेक कुळिता इद्र अंतकंत प्रश्ने ರಂಜಿತ್ ಹೇಳಿರತಕ್ಕಂಥದ್ದು ಅದೇ ಮಾತು ಐ ಸಿ ಯುನಲ್ಲಿ ಆತ ಚಿಕಿತ್ಸೆಯನ್ನು ಪಡಿತಾ ಇರಬೇಕಾದ್ರೆ ಆತ ಆಡಿರತಕ್ಕಂಥದ್ದು ಯಾರೂ ಹೆಲ್ಪ್ಗೆ ಬರಲಿಲ್ಲ ಬಂದಿದ್ದಿದ್ರೆ ಅನುಕೂಲ ಆಗ್ತಾ ಇತ್ತು ಅಂತ ಬಟ್ ಅದು ಹೈ ಟೆನ್ಷನ್ ವೈರ್ ಕರೆಂಟ್ ಹೊಡೆದಾಗ ಎಷ್ಟೇ ಫಾಸ್ಟಾಗಿ ಹಾಸ್ಪಿಟ್ಲಿಗೆ ಸಾಗಿಸ್ತಿದ್ರು ಕೂಡ ಬದುಕು ಉಳಿಸೋದು ಕಷ್ಟ ಬಟ್ ಆದರೂ ಅಜಯ್ ರಾವ್ ಕೂಡ ಹೇಳಿದ್ರು ನಾನೊಂದು 300 ಮೀಟರ್ ದೂರದಲ್ಲಿ ಕೂತಿದ್ದೆ ಅಂತ ಸೊ ಅಸೆಂಬ್ಲಿ ಮಾಡೋ ಟೈಮಲ್ಲಿ ಏನಾಯಿತು ಸೆಂಟ್ರ್ ಅಸೆಂಬ್ಲಿ ಹೋಗ್ತಾರೆ ಒಂದ್ಸರಿ ಮರಕ್ಕೆ ಟಚ್ ಆಯಿತು ಅಲ್ಲಿ ಒಂದು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಹಿಂಗೆ ಡಿಕ್ಲೇಮ್ ಹೆಚ್ಚಾಕಿ ಹೋದ್ರೆ ಅಷ್ಟೊಂದು ಟಚ್ ಆಗಿ ಇದಾಗಿತ್ತು ಅದಾದಮೇಲೆ ಮಾಸ್ಟರ್ ಬಗ್ಗೆ ಏನು ಊಹಾಪೋಹಗಳು ಬರ್ತಿದ್ದೆ ಸೊ ಅವರು ಮತ್ತು ಅವ್ರ ಹತ್ರ ನಾನು ಒಂದು 7-8 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ ಅವರಷ್ಟು ಕೇರ್ ಮಾಡೋ ವ್ಯಕ್ತಿ ಇನ್ನೊಬ್ಬರಿಲ್ಲ ಇದು ಕ್ರೈನ್ ಒಂದು ಮಿಸ್ಟೇಕಿಂದ ಆಗಿರೋದು ಯಾಕೆಂದರೆ ಅವನು ಬಳಿಕ ಬರೋಕ್ಕಾಗ ಕರೆಕ್ಟಾಗಿ ಇದು ಮಾಡೋಕ್ಕಾಗ ಅವನಿಂದ ಆಗಿರ್ಬೋದು ಇದಕ್ಕೆ ಯಾರೂ ಹೊಣೆ ಇಲ್ಲ ಅದಾದಮೇಲೆ ನಾವು ಯಾವುದು ಇದ್ರ ಕೆಳಗಡೆ ಜಂಕ್ಷನ್ ಕಡೆ ನಿಂತಿರಲಿಲ್ಲ ನಿಜ ಒಂದು ಮರದ ಕೆಳಗಡೆ ಇಲ್ಲ ಹೀರೋ ಅವರು ಸ್ಪಾಟಲ್ಲಿ ಇರಲಿಲ್ಲ ನಾನು ತುಂಬ ದೂರದಲ್ಲಿದ್ದೆ ಅಂತ ಹೇಳಿದ್ದಾರೆ ನಾನು ಬಿದ್ದು ನೀರು ಹೇಳ್ತೀವಿ ಬಿದ್ದು ಆರನೇ ಸಬ್ಸ್ಟನ್ ಕುತ್ಕೊಂಡು 10-50 ಮೀಟರ್ಸ್ ದೂರದಲ್ಲಿ ಇದೆ ಒಂದು ಟೆಂಟ್ ಹಾಕಿ ಎಲ್ಲ ಕೊಟ್ಟಿದ್ದೀವಿ ಚೂರು ಬಂದು ಎಬ್ಬರಿಸ್ತಾ ಇರಲಿ ಯಾರು ಬರಲಿಲ್ಲ ಸರ್ ಯಾರು ಬಂದು ಎಬ್ಬರಿಸಿಲ್ಲ ಇದೇನೋ ಫೈಟರ್ಸ್ ಇದೇನೋ ಮಾಸ್ಟರ್ಸ್ ಇದೇ ಇದ್ದೀವಿ ಮತ್ತು ಪ್ರೊಡಕ್ಷನ್ ಕಡೆಯಿಂದ ಇಂದಾನು ಇನ್ನೊಬ್ರು ಇದ್ರು ಅಷ್ಟೇ ಅವರೇ ಬಂದು ಇದು ಮಾಡಿದ್ದು ಸರ್ ನಾನು ಕಣ್ಮಿದ್ದೆ ಅವ್ರು ಯಾಕೆ ಥರ ಹೇಳ್ತವರೋ ಗೊತ್ತಿಲ್ಲ ನಿಮ್ಗೆ ವಿವೇಕ್ ಆಗಲಿ ನನ್ನನ್ನಾಗಲಿ ನಾವು ಕಾರ್ ಹಚ್ಬೇಕಾದ್ರೆ ಒಂದು ಚೂರು ಬಂದು ಒಂದು ಚೇರನ್ನು ಬಂದು ಮುಂದೆನೂ ಬರಲಿಲ್ಲ ಅವರು ಹಂಗೆ ಕುತ್ಕೊಂಡು ನೋಡ್ತಾ ಇದ್ರು ಅಷ್ಟೇ ಅವ್ರು ಯಾಕೆ ಥರ ಹೇಳ್ತಾರೆ ಅಂತ ನಮ್ಗೆ ಗೊತ್ತಾಗಿಲ್ಲ ಯಾಕೆ 10-50 ಮಿನಿಟ್ಸ್ ನಾನು ಕಣ್ಣು ಮುಂದೆ ಕೂತವ್ರು ಯಾಕೆಂದ್ರೆ ಅಲ್ಲಿದ್ದೇ ನಾನು ಏಟಾದ್ರೂ ನನಗೆ ಇದರಲ್ಲಿ ಮಾಸ್ಟರ್ನ ಬ್ಲೇಮ್ ಮಾಡೋಕ್ಕೆ ಅನ್ಎಕ್ಸ್ಪೆಕ್ಟೆಡ್ ಕ್ರೈನು ಮಾಡೋ ಒಂದು ಮಿಸ್ಟೇಕಿಂದ ಅವನು ದುಡುಕಿರೋದ್ರಿಂದ ಆಗಿರೋದು ಅಷ್ಟೇ ಯಾರೂ ಹೊಣೆ ಹೇಳ್ಬಲ್ಲೆ ಓಕೆ ರಂಜಿತ್ ಮತ್ತೊಬ್ಬ ಗಾಯಾಳು ಈತ ಈಗ ಐ ಸಿ ಯುನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ ಅವ್ರು ಹೇಳೋ ಪ್ರಕಾರ ನಿಜ ಆ ಘಟನೆ ನಡೆದಾಗ 10-50 ಮೀಟರ್ ಒಳಗಡೆನೆ ಹೀರೋ ಇದ್ದರು ಆದರೆ 10-15 ನಿಮಿಷ ನನ್ನನ್ನು ಮತ್ತು ವಿವೇಕ್ನ ಕಾರಿಗೆ ಸಾಗಿಸ್ಬೇಕಾದ್ರೆ ಆತ ಎದ್ದೇ ಬರಲಿಲ್ಲ ಅವ್ರು ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ ನನಗೆ ಗೊತ್ತಿಲ್ಲ ಒಂದು 300 ಮೀಟರ್ ದೂರದಲ್ಲಿದ್ದೆ ಅಂತ ಅಜಯ್ ರಾವ್ ಹೇಳಿದ್ದಾರೆ ಬಟ್ ಅವ್ರು ಹೇಳೋದು ಸುಳ್ಳು 10-15 ಒಂದು 50 ಮೀಟರ್ ಒಳಗಡೆ ಅಷ್ಟರಲ್ಲೇ ಅವ್ರು ಕೂತಿದ್ರು ಅಲ್ಲೇ ಇದ್ದರು ಯಾಕೆಂದರೆ ಸೀಕ್ವೆನ್ಸ್ ನಡಿಬೇಕಾದ್ರೆ ಘಟನೆ ನಡೆದಿದ್ದೆಲ್ಲ ನೋಡಿದ್ದಾರೆ ಅವರು ಅವ್ರೆಲ್ಲರಿಗೂ ಗೊತ್ತು ಅಜಯ್ ರಾವ್ ಹೇಳಿದ್ದೇನು ನಂಗೆ ಅಲ್ಲಿ ಏನು ನಡೀತು ಅಂತ ಗೊತ್ತಿಲ್ಲ ಬ್ಲಾಸ್ಟ್ ಆಗಿದ್ದೊಂದು ಸೌಂಡ್ ಬಂತು ಅಷ್ಟೇ ಏನೋ ಒಂದು ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತಂದಾಗ ಅವ್ರು ಎತ್ಕೊಂಡು ಹೋಗೋದನ್ನು ನಾನು ನೋಡಿದೆ ಅಷ್ಟೇ ಅಂತ ಹೇಳಿದ್ದಾರೆ ಆದರೆ ಇವ್ರು ಹೇಳೋದ್ರ ಪ್ರಕಾರ ಇಲ್ಲ ಅವರೇ ಕೂತಿದ್ರು ಅಲ್ಲೇ ಇದ್ದರು ಒಂದು 50 ಮೀಟ್ರ್ ಒಳಗಡೆ ಬಟ್ ಅವ್ರು ಬರಲಿಲ್ಲ ಕಾರಣ ಏನು ಅಂತಕ್ಕಂಥದ್ದು ಗೊತ್ತಿಲ್ಲ ಕೆಲವರು ಏಕಾಏಕಿ ಗಾಬರಿ ಬಿದ್ದುಬಿಡ್ತಾರೆ ಹೆದರ್ಕೊಂಬಿಡ್ತಾರೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ ಅಂಥ ಟೈಮಲ್ಲಿ ಸುಮ್ಮನೆ ಕೂತರು ಅಥವಾ ನನಗೆ ಹಾಕಿದ್ರು ಸಾಬ್ರಿ ಅಂತಂದ್ಬಿಟ್ಟು ಏನಾದ್ರು ಸುಮ್ಮನೆ ಕೂತರೋ ಗೊತ್ತಿಲ್ಲ ಆ ಟೈಮ್ನಲ್ಲಿ ಮಾತ್ರ ಅವ್ರು ಎದ್ದು ಬರಲಿಲ್ಲ ಅನ್ನುವಂಥ ಮಾತನ್ನು ರಂಜಿತ್ ಆಡಿದ್ದಾರೆ ನಟ ಅಜಯ್ ರಾವ್ ಅವರು ನೋಡ್ಕೊಂಡು ಸುಮ್ಮನೆ ಕೂತಿದ್ರು ಮತ್ತು ಇದರಲ್ಲಿ ಫೈಟರ್ದು ನಮ್ಮ ಮಾಸ್ಟರ್ದು ಎಳ್ಳಷ್ಟು ತಪ್ಪಿಲ್ಲ ಇದು ಆಗಿರೋದೆಲ್ಲ ಕ್ರೇನ್ ಚಾಲಕನಿಂದ ಆತನಿಗೆ ಬಂದಿಲ್ಲ ಕ್ರೇನನ್ನು ಕರೆಕ್ಟಾಗಿ ಓಡಿಸೋದಕ್ಕೆ ಹಾಗಾಗಿ ಇವೆಲ್ಲ ದುರಂತ ನಡೆದಿದೆ ಹೊರತು ಇದರಲ್ಲಿ ಯಾರ್ದು ತಪ್ಪಿಲ್ಲ ಅಂತ ಕೂಡ ಹೇಳಿದ್ದಾರೆ ಆದರೆ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಹಸ ನಿರ್ದೇಶಕ ವಿನೋದ್ ಸಹ ನಿರ್ದೇಶಕ ಶಂಕರ್ ರಾಜ್ ಜಮೀನು ಮಾಲಕ ಪುಟ್ಟರಾಜು ಕ್ರೇನ್ ಚಾಲಕ ಮುನಿಯಪ್ಪ ಸೇರಿದಂತೆ ನಾಲ್ವರನ್ನು ವಶಕ್ಕೆ ಪಡೆದು ಈಗಾಗಲೇ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ ನಿರ್ಮಾಪಕ ಗುರು ದೇಶಪಾಂಡೆ ಮತ್ತು ಪ್ರೊಡಕ್ಷನ್ ಮ್ಯಾನೇಜರ್ ಫರ್ನಾಂಡಿಸ್ ಅಂತಕ್ಕಂಥವರಿಬ್ಬರು ಪತ್ತೆ ಇಲ್ಲ ಅವ್ರನ್ನೂ ಕೂಡ ಬಿಡದಿ ಪೊಲೀಸರು ಹುಡುಕ್ತಾ ಇದ್ದಾರೆ ಈಗಾಗಲೇ ಆರ್ ನಗರದಲ್ಲಿರ್ತಕ್ಕಂಥ ಆಸ್ಪತ್ರೆಗೆ ಪಾರ್ಥಿವ ಶರೀರವನ್ನು ತಂದು ಮರಣೋತ್ತರ ಪರೀಕ್ಷೆಗೆ ಮಾಡ್ತಾರೆ ಪೋಸ್ಟ್ಮಾರ್ಟಮ್ ಮಾಡ್ತಾರೆ ಮಾಡಿದ ನಂತರ ದೇಹವನ್ನು ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡ್ತಾರೆ ಪಾಪ ಅವರ ತಾಯಿ ಅವರ ಚಿಕ್ಕಮ್ಮ ಅವರ ತಮ್ಮ ಅವರ ಗೋಳನ್ನು ನೋಡೋಕ್ಕಾಗ್ತಾ ಇರಲಿಲ್ಲ ನಿಜಕ್ಕೂ ಕೂಡ ಅಷ್ಟು ನೋವು ಪಡ್ತಾ ಇದ್ರು ಇವರೆಲ್ಲರೂ ಕೂಡ ಲವ್ ಯು ರಚ್ಚು ತಂಡದಿಂದ ಒಂದು ಆಘಾತಕಾರಿ ಸುದ್ದಿ ಬಂದಿರುವಂಥದ್ದು ಒಂದು ಸ್ಟಂಟ್ ಮಾಡುವಂಥ ಸಂದರ್ಭದಲ್ಲಿ ಒಬ್ಬ ಫೈಟರ್ ಇವತ್ತು ಮೃತರಾಗಿರುವಂಥ ವಿಚಾರ ಸೊ ತಂಡದ ಹೀರೋ ಸಿನಿಮಾದ ಹೀರೋ ನನ್ನ ಜೊತೆಯಲ್ಲಿದ್ದಾರೆ ಮಾತಾಡ್ಸೋಣ ಅಜಯ್ ರಾವ್ ಅವರು ಸರ್ ಮೊದಲಿಗೆ ಒಂದು ಫೋನ್ ಕಾಲ್ ಬರುತ್ತೆ ಮಧ್ಯಾಹ್ನ ಬಂದಿದ ತಕ್ಷಣ ಅಜಯ್ ರಾವ್ ಅವರು ಜಸ್ಟ್ ಮಿಸ್ಸು ಅವ್ರು ಮಾಡಬೇಕಾಗಿರೋ ಸೀನ್ ಯಾರೋ ಮಾಡಿದ್ರು ಅಂತ ಕೇಳಿದ ತಕ್ಷಣ ಒಂದು ಸಲ ಶಾಕ್ ಆಯಿತು ನನಗೂ ಏನಾಯಿತು ಒಬ್ಬ ತೀರೋದ್ರು ಅಂತಂದರು ಆ್ಯಕ್ಚುಲಾಗಿ ಆ ಇನ್ಸಿಡೆಂಟ್ ಏನಾಯಿತು ಆ ಸಂದರ್ಭ ಏನಾಯಿತು ಅದ್ರ ಬಗ್ಗೆ ತಾವು ಹೇಳಬೇಕು ಇಲ್ಲ ಆ ಸೀನ್ ನಾನು ಮಾಡಬೇಕಾಗಿದ್ದಲ್ಲ
ಆ ಪರ್ಟಿಕ್ಯುಲರ್ ಜಾಗದಲ್ಲಿ ಹಿಂದಿನ ದಿನಗಳಲ್ಲಿ ಅಂದರೆ ನಾವು ಇದು 5ನೇ ದಿನ ಶೂಟ್ ಮಾಡ್ತಾ ಇರೋದು ಬಿಫೋರ್ ಡೇಸಲ್ಲಿ ಅಲ್ಲಿ ಕೆಲವೊಂದು ಸೀಕ್ವೆನ್ಸ್ಗಳನ್ನ ಕಂಪೋಸ್ ಮಾಡಿದ್ರು ಬಟ್ ನಾನು ಮಾಡಲ್ಲ ಅಂತ ಹೇಳಿದ್ದೆ ಬಟ್ ಹೈ ಟೆನ್ಷನ್ ವೈರ್ ಕಾರಣಕ್ಕಲ್ಲ ಅಲ್ಲಿ ಒಂದು ನೀರಿನ ಸಂಪ್ ಹಾಕಿದ್ದಾರೆ ಅದರ ಒಳಗಡೆ ಫೈಟರ್ಸ್ ಜೊತೆಗೆ ಫೈಟ್ ಮಾಡಬೇಕಾದಂತ ಒಂದು ಕಂಪೋಸಿಷನ್ ಇತ್ತು ಕೋವಿಡ್ ಕಾರಣದಿಂದ ನೀರು ಅಂದರೆ ಮಾಸ್ಕ್ ಹಾಕ್ಕೊಳ್ಳದೆ ಮಾಡ್ತಾ ಇರೋದೇ ದೊಡ್ಡ ವಿಷಯ ಆ್ಯಕ್ಚುಲಿ ನೀರಿನ ಸಂಪ್ ಒಳಗಡೆ ನಾವು ಎಲ್ಲ ಫೈಟರ್ಸ್ ಜೊತೆಗೆ ಬಂದು ಫೈಟ್ ಮಾಡೋದು ನಾನು ಒಪ್ಪಲ್ಲ ಅದನ್ನು ನಾನು ಮಾಡಲ್ಲ ನನ್ನಿಂದ ಅವ್ರಿಗೆ ತೊಂದರೆ ಆಗ್ಬೋದು ಅವರಿಂದ ನನಗೆ ತೊಂದರೆ ಆಗ್ಬೋದು ಕೋವಿಡ್ ರೀಸನಿಂದ ನಾನು ಅದನ್ನು ಮಾಡಲ್ಲ ಅಂತ ಹೇಳಿದ್ದೆ ಬಟ್ ಹೈ ಟೆನ್ಷನ್ ವೈರ್ ರೀಸನಿಗಲ್ಲ ಅಂದರೆ ಅದು ಎಕ್ಸಾಕ್ಟ್ಲಿ ಅದೇ ಲೊಕೇಶನ್ ಬಟ್ ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ ಅದನ್ನು ತೆಗೆದುಹಾಕಿ ಆಮೇಲೆ ಬೇರೆ ರೀತಿಯಾದಂಥ ಕಂಪೋಸಿಷನ್ಸ್ ಆಗಿತ್ತು ಇವತ್ತು ಮಾಡ್ತಿರ್ತಕ್ಕಂಥ ಸೀಕ್ವೆನ್ಸೇ ಬೇರೆ ಆಗಿತ್ತು ಇವತ್ತು ಪ್ಯಾಚ್ ವರ್ಕ್ ಇತ್ತು ಅಂದರೆ ಮಳೆಯ ಕಾರಣಗಳಿಂದ ನಮ್ಮ ಹಿಂದಿನ 4 ದಿನದಲ್ಲಿ ಏನು ಚಿತ್ರೀಕರಣ ಮಾಡಬೇಕಾಗಿತ್ತು ಅದರಲ್ಲಿ ಉಳ್ಕೊಂಡಿರ್ತಕ್ಕಂಥ ಕೆಲವೊಂದು ತುಣುಕುಗಳೇನಿರುತ್ತೆ ಬಿಟ್ಸ್ ಆ್ಯಂಡ್ ಪೀಸಸ್ ಪ್ಯಾಚ್ ವರ್ಕ್ ಏನಿರುತ್ತೆ ಅದನ್ನು ಇವತ್ತು ಶೂಟ್ ಮಾಡಬೇಕಾಗಿತ್ತು ಹಾಗಾಗಿ ಎಲ್ಲ ಸೀಕ್ವೆನ್ಸ್ಗಳಲ್ಲಿ ನಾನು ಇರಲಿಲ್ಲ ಮೋಸ್ಟ್ ಆಫ್ ದಿ ಸೀಕ್ವೆನ್ಸಸ್ ಕಂಪೋಸ್ ಆಗಿದ್ದು ಫೈಟರ್ಸ್ ಮೇಲೆ ಇತ್ತು ನಾನು ಎಲ್ಲೋ ಒಂದು ಕಡೆ ದೂರದಲ್ಲಿ ಚೇರ್ ಹಾಕೊಂಡು ಕೂತ್ಕೊಂಡಿದ್ದೆ ಇದು ರೋಪ್ ಶಾಟ್ ಮಾಡ್ತಾ ಇದ್ದಾರೆ ಅಂತಲೂ ನನ್ನ ಗಮನಕ್ಕಿಲ್ಲ ಅಥವಾ ಅದು ಏನು ನಡೀತಾ ಇದೆ ಅನ್ನೋದು ನಾನು ನೋಡಿರಲಿಲ್ಲ ನನಗೆ ಎಷ್ಟೊಂದು ಸ್ಪಾರ್ಕ್ ಸೌಂಡ್ ಕೇಳಿ ಬಂತು ಒಂದು ಹೈ ವೋಲ್ಟೇಜ್ ಸೌಂಡ್ ಕೇಳ್ತು ಎಲ್ಲರಂತೆ ಕುತೂಹಲದಿಂದ ನಾನು ಎದ್ದು ನಿಂತು ಅಂದರೆ ದೂರದಲ್ಲಿ ಒಂದು 200 meters 300 meters ಅಂತಲೇ ಹೇಳ್ಬೋದು ದೂರದಲ್ಲೇ ಇತ್ತು ಅಲ್ಲಿ ಯಾವಾಗ ಎಲ್ಲ ಕ್ರೌಡ್ ಸೇರಕ್ಕೆ ಸ್ಟಾರ್ಟ್ ಆದ್ರಲ್ಲ ಏನೋ ಒಂದು ಮೈನರ್ ಇಂಜುರಿ ಆಗಿರುತ್ತೆ ಅಂತ ನಾನು ಅಂದ್ಕೊಳ್ತಾ ಇದ್ದೆ ಬಟ್ ಯಾವಾಗ ಒಂದು ಅಂದರೆ ಎತ್ಕೊಂಡು ಒಂದು 4 ಜನ 4-5 ಜನ ಒಬ್ಬರನ್ನ 4-5 ಜನ ಯಾವಾಗ ಎತ್ಕೊಂಡು ಒಬ್ಬನ ಕಾರಲ್ಲಿ ಹಾಕೊಂಡು ಎಮರ್ಜೆನ್ಸಿ ಕರ್ಕೊಂಡು ಹೋದ್ರಲ್ಲ ನನಗೆ ಸ್ವಲ್ಪ ಕ್ಯೂರಿಯಾಸಿಟಿ ಆಯಿತು ನನ್ನ ಸ್ಟಾಫ್ ಓಡ್ಬಂದು ನನಗೆ ಕೊಟ್ಟಂಥ ಮಾಹಿತಿ ಏನಂದರೆ ಸರ್ ಅದು ಕೇಬಲ್ ಹಾಕಿ ಅಂದರೆ ವೈರ್ ರೋಪ್ ಶಾರ್ಟ್ ಮಾಡ್ತಾಯಿದ್ರು ಅದು ಹೈ ಟೆನ್ಷನ್ ವೈರಿ ಟಚ್ ಆಗಿದೆ ಬ್ಲೀಡಿಂಗ್ ಎಲ್ಲ ಆಯಿತು ಕರ್ಕೊಂಡು ಹೋಗಿದ್ದಾರೆ ಅಂತ ಸೊ ಅದು ಒಂದು ಸ್ವಲ್ಪ ಶಾಕಿಂಗ್ ಆಗಿತ್ತು ಓಕೆ ಕಳೆದ 4-5 ದಿನಗಳಿಂದ ಫೈಟ್ ಮಾಸ್ಟರ್ ವಿನೋದ್ ಅವ್ರ ಜೊತೆಲಿ ಕೆಲಸ ಮಾಡಿದ್ದೀರಾ ಅದೇ ಶೂಟಿಂಗ್ ನಡೀತಿತ್ತು ಅಂತ ಹೇಳಿದ್ರಿ ಸೊ ಈ ಫೈಟ್ ಮಾಸ್ಟರ್ ಬಗ್ಗೆ ಹೇಳೋದಾದರೆ ಅಥವಾ ಅವ್ರು ತೊಗೊಂತಾ ಇದ್ದಂಥ ಪ್ರಿಕಾಷನ್ಸು ಅಥವಾ ಸೆಟ್ಟಲ್ಲಿ ಇರುವಂಥದ್ದು ಬಗ್ಗೆ ಈಗ ಈ ಅವಘಡ ನಡೆದ ಮೇಲೆ ಕೆಲವು ಸಲ ಏನಾಗುತ್ತೆ ಅಂದರೆ ಇನ್ಸಿಡೆಂಟ್ ಆದಮೇಲೆ ನಾವು ಕೆಲವ್ರ ಬಗ್ಗೆ ಯೋಚನೆ ಮಾಡ್ತೀವಿ ಮಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ ಸೊ ಈಗ ಅಜಯ್ರವರು ಒಂದು ಸಲ ರೀಕಾಲ್ ಮಾಡಿಕೊಂಡು ಯೋಚನೆ ಮಾಡೋದಾದರೆ ಆ ಫೈಟ್ ಮಾಸ್ಟರ್ ಬಗ್ಗೆ ಏನು ಹೇಳ್ತಾರೆ ಅಲ್ಲ ವೆರಿ ಇಮಿಡಿಯೇಟ್ಲಿ ಅವ್ರ ಬಗ್ಗೆ ಏನು ಹೇಳ್ತೀರ ಅಂತ ಹೇಳೋದು ತಪ್ಪಾಗುತ್ತೆ ಯಾಕಂದರೆ ನಾನು ಫಸ್ಟ್ ಟೈಮ್ ವರ್ಕ್ ಮಾಡ್ತಾ ಇದ್ದೀನಿ ಅಲ್ಲ 5 ದಿನದಲ್ಲಿ ನನ್ನ ಪರ್ಸ್ನಲ್ ಅನುಭವ ಸಾಕಷ್ಟು ಚರ್ಚೆ ಏನು ಬಂದಿದೆ ಯಾಕಂದರೆ ನನಗೆ ಪರ್ಸ್ನಲಿ ಒಂದು ಲೆಫ್ಟ್ ಲೆಗ್ ಇಂಜುರಿ ಇದೆ ನನಗೆ ನಾನು ಒಂದು ಸಿನಿಮಾದಲ್ಲಿ ನನಗೆ ಮೇಜರ್ ಇಂಜುರಿ ಆಗಿ ಸರ್ಜರಿ ಮಾಡಿಸ್ಕೋಬೇಕಾಗಿತ್ತು ಅದು ಇನ್ನೂ ಮಾಡಿಸ್ಕೊಂಡಿಲ್ಲ ಸೊ ಇಂಜುರ್ಡ್ ಲೆಗ್ಗಲ್ಲೇ ನಾನು ಇನ್ನೂ ಫೈಟ್ ಸೀಕ್ವೆನ್ಸ್ಗಳನ್ನ ಸುಮಾರು ಪಿಕ್ಚರಿಂದ ಮಾಡ್ಕೊಂಬರ್ತಾ ಇದ್ದೀನಿ ಆಲ್ರೆಡಿ 2-3 ಪಿಕ್ಚರ್ ಮಾಡಿದ್ದೀನಿ ಆ ಥರ ರೆಗ್ಯುಲರಾಗಿ ವರ್ಕ್ ಮಾಡಿರ್ತಕ್ಕಂಥ ಫೈಟ್ ಮಾಸ್ಟರ್ ಜೊತೆ ಏನಾಗಿರುತ್ತೆ ನನ್ನ ಕಾಲು ಹೇಗಿದೆ ನನ್ನ ಕೆಪಾಸಿಟಿ ಏನಿದೆ ನಾನು ಏನೇನು ಸ್ಟಂಟ್ ಮಾಡಬಲ್ಲೆ ಅವ್ರಿಗೆ ಗೊತ್ತಿರುತ್ತೆ ಬಿಕಾಸ್ ಫಸ್ಟ್ ಟೈಮ್ ಮಾಡ್ತಾ ಇರೋದ್ರಿಂದ ಅವರಿಗೂ ನನ್ನ ಬಗ್ಗೆ ಗೊತ್ತಿರಲ್ಲ ಪ್ರತಿ ಶಾರ್ಟಲ್ಲೂ ಸರ್ ನಿಮಗೆ ಇದು ಓಕೆನಾ ಅಂತ ಅವ್ರು ಕೇಳ್ತಾರೆ ಕೆಲವೊಂದು ಸಲ ಅವ್ರು ಕಂಪೋಸ್ ಮಾಡಿದ ಮಾಸ್ಟರ್ ನಾನು ಇದು ಮಾಡೋಕ್ಕಾಗಲ್ಲ ಇದನ್ನು ಮಾಡೋಣ ಅಂತ ಹೇಳ್ತೀವಿ ಸೊ ಈ ಥರದ್ದು ಚರ್ಚೆಗಳನ್ನೆಲ್ಲೇ ಅಂದರೆ ಅಂಡರ್ಸ್ಟ್ಯಾಂಡಿಂಗ್ ಪ್ರೊಸೆಸ್ಸಲ್ಲೇ ಹೊರಟೋಗಿದೆ ಒಂದು 4 ದಿನ ಆಮೇಲೆ ಮೆಜಾರಿಟಿ ಎಲ್ಲ ಟೆಕ್ನಿಕಲ್ ಶಾರ್ಟ್ಸ್ ಇತ್ತು ಅಂದರೆ ನಾವು ಒಂದು ಫ್ಯಾಂಟಮ್ ಕ್ಯಾಮ್ರಾ ತರಿಸಿದ್ರು ವಿಜುವಲ್ ಬ್ಯೂಟಿ ತಕ್ಕಂತೆ ಎಲ್ಲ ಸ್ಲೋ ಮೋಷನ್ ಹೈ ಸ್ಪೀಡ್ ಈ ಥರ ಟೆಕ್ನಿಕಲ್ ಜಾಸ್ತಿ ನಡೀತಾ ಇತ್ತು ಅದು ನಾನು ಅಂದರೆ ಅಷ್ಟೊಂದು ನನಗೆ ಗಮನ ವಹಿಸಿಲ್ಲ ಅದ್ರ ಬಗ್ಗೆ ಇನ್ಫ್ಯಾಕ್ಟ್ ಹೇಳಬೇಕಂದ್ರೆ ನಾನು ಅದೇನು ಆನ್ಲೈನ್ ಎಡಿಟಿಂಗ್ ಮಾಡ್ತಾ ಇರಲಿಲ್ಲ ಅದನ್ನು ನೋಡೋಕೆ ಹೋಗ್ತಾ ಇರಲಿಲ್ಲ ಈ ಪರ್ಟಿಕ್ಯುಲರ್ ಫೈಟ್ ಬಿಕಾಸ್ ಹೊಸದಾಗಿ ಒಬ್ಬರು ಫೈಟ್ ಮಾಸ್ಟರ್ ಮಾಡ್ತಾ ಇದ್ದಾರೆ ಅಂತಂದರೆ ಅದೇನೋ ಒಂದು ಆ ಟೀಮ್ ಜೊತೆ ಒಂದು ನಂಬಿಕೆ ಮೇಲೆ ಮಾಡ್ತಾ ಇದ್ದಾರೆ ಪ್ರತಿ ಸಲ ನಾನು ಬಂದು ಅದರಲ್ಲಿ ಇನ್ವಾಲ್ವ್ ಆಗಿ ಡಿಸ್ಟರ್ಬ್ ಆಗೋದು ಮಾಡೋದು ಬೇಡ ಏನು ಹೀರೋ ಎಲ್ಲದಕ್ಕೂ ಬಂದು ಕೇಳ್ತಾರೆ ಅನ್ನೋದು ಅವರಿಗೂ ಮುಜುಗರ ಕಾಡೋದು ಬೇಡ ಬಿಕಾಸ್ ಅವ್ರು ನನ್ನ ಜೊತೆ ಫೈಟ್ರಾಗೂ ಕೆಲಸ ಮಾಡಿದ್ದಾರೆ ಮುಂಚೆ ನಾನು ಹಿಂದಿನ ಸಿನಿಮಾಗಳಲ್ಲಿ ಡೂಪಾಗೂ ಕೆಲಸ ಮಾಡಿದ್ದಾರೆ ಸೊ ಇವತ್ತು ನಾನು ಅವ್ರಿಗೆ ಕೇಳಬೇಕಾದ್ರೆ ಅವ್ರಿಗೆ ಒಂದು ಭಯ ಅನ್ನೋದಿರುತ್ತೆ ಒಂದು ಮುಜುಗರ ಅನ್ನೋದಿರುತ್ತೆ ಏನು ತಿಳ್ಕೊ ಓಕೆ ಈ ಬಗ್ಗೆ ಮಾತನಾಡೋದಕ್ಕೆ ಫೈಟ್ ಮಾಸ್ಟರ್ ಓಂ ಮಹೇಶ್ ಅನ್ನೋರು ನಮ್ಮ ಜೊತೆ ಸಂಪರ್ಕದಲ್ಲಿದ್ದಾರೆ ಸರ್ ನಮಸ್ತೆ ನಾವು ಫೈಟ್ ಮಾಸ್ಟರ್ ಅಲ್ಲ ನಾವು ಆರ್ಟಿಸ್ಟ್ ಆದರೆ ಫೈಟಿಂಗ್ ಮಾಡ್ತೀರಿ ಸರ್ ನಿಮ್ಮ ವಾಯ್ಸ್ ನನಗೆ ಕರೆಕ್ಟಾಗಿ ಕೇಳಿಸ್ತಾ ಇಲ್ಲ ಬ್ರೇಕ್ ಆಗ್ತಾ ಇದೆ ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು ಆರ್ಟಿಸ್ಟ್ ಅಂತ ಹೇಳ್ತಾ ಇದ್ದಾರೆ ಅವರು ಗೊತ್ತಿಲ್ಲ ನೋಡೋಣ ಮತ್ತೆ ಅವ್ರನ್ನ ಸಂಪರ್ಕ ಮಾಡೋ ಪ್ರಯತ್ನ ಮಾಡೋಣ ಈ ಘಟನೆಗೆ ಸಂಬಂಧಪಟ್ಟಂತೆ ಈಗಾಗಲೇ ಸಾಹಸ ನಿರ್ದೇಶಕ ವಿನೋದ್ ಸಹ ನಿರ್ದೇಶಕ ಶಂಕರ್ ರಾಜ್ ಜಮೀನು ಮಾಲೀಕ ಪುಟ್ಟರಾಜು ಅಂತ ಮತ್ತು ಕ್ರೇನ್ ಚಾಲಕ ಮುನಿಯಪ್ಪ ಇವರೆಲ್ಲರನ್ನ ಈಗಾಗಲೇ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ ಮತ್ತು ಪದೇ ಪದೇ ಯಾಕೆ ಈ ರೀತಿ ಆಗುತ್ತೆ ಅಂತಕ್ಕಂಥದ್ದೇ ಬೇಜಾರಿನ ವಿಚಾರ ಮಾಸ್ತಿಗುಡಿ ಶೂಟಿಂಗ್ ಸಂದರ್ಭದಲ್ಲಿ ಸ್ವಲ್ಪ ಅವಘಡಗಳಾಯಿತು ಇನ್ನು ಬೇರೆ ಬೇರೆ ಸಂದರ್ಭಗಳಲ್ಲಿ ಅಂದರೆ ಪ್ರಾಣಹಾನಿ ಆಗದೇ ಇದ್ದರೂ ಕೂಡ ಶೂಟಿಂಗ್ ಸೆಟ್ಗಳಲ್ಲಿ ಅವಘಡಗಳಾಗಿರ್ತಕ್ಕಂಥ ಉದಾಹರಣೆ ತುಂಬ ಇದೆ ಸೊ ಹಾಗಾಗಿ ನೋಡಬೇಕು ಇದೆಲ್ಲವನ್ನು ಯಾಕೆ ಈ ಥರ ಆಗ್ತಾ ಇದೆ ವಿಪರೀತವಾದ ನಿರ್ಲಕ್ಷ್ಯವೇ ಇದೆಲ್ಲದಕ್ಕೆ ಕಾರಣವಾಗ್ತಿದೆಯಾ ಅಂತ ಎಲ್ಲಿ ಶೂಟಿಂಗನ್ನು ನಾವು ಮಾಡಬೇಕು ಒಂದು ಹೈ ಟೆನ್ಷನ್ ವೈರ್ ಹೋಗಿದೆ ಅಂತಂದಾಗ ವೆರಿ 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 ಬೇಸಿಕ್ ಥಿಂಗ್
ಅಲ್ಲಿ ನಾವು ಶೂಟಿಂಗ್ ಮಾಡಬೇಕಾ ಬೇಡವಾ ಅಂತಕ್ಕಂಥದ್ದು ಅದು ಫೈಟ್ ಮಾಸ್ಟರ್ಗೆ ಗೊತ್ತಿರಬೇಕಾಗುತ್ತೆ, ಅಥವಾ ಕ್ರೇನ್ ಅವನ್ನ ಕರ್ಕೊಂಡು ಬರ್ತಾರಲ್ಲ, ಇಲ್ಲ ಸರ್ ಇದು ಹೈ ಟೆನ್ಷನ್ ವೈರ್ ಇದೆ ನಾವು ಇಲ್ಲಿ ಮಾಡಕ್ಕೆ ಬರಲ್ಲ ಅಂತ ಕ್ರೇನ್ ಅವನಾದರೂ ಹೇಳಬೇಕು. ಸೊ ಎಲ್ಲರೂ ನೆಗ್ಲೆಕ್ಟ್ ಮಾಡಿಬಿಟ್ಟು ಇವಾಗ ಕೊನೆ ಮೊಮೆಂಟಲ್ಲಿ ಅವನ್ ತಪ್ಪು ಇವನ್ ತಪ್ಪು ಅಂತಂದರೆ ತಪ್ಪಾಗುತ್ತೆ. ಇದ್ರ ಬಗ್ಗೆ ಲೊಕೇಶನ್ ಬಗ್ಗೆ ಫೈಟ್ ಮಾಸ್ಟರ್ಗೂ ಗೊತ್ತಿರಬೇಕು ಚೆನ್ನಾಗಿ, ಎಲ್ರಿಗೂ ಕೂಡ ಗೊತ್ತಿರಬೇಕು ಈ ವಿಚಾರ. ಗೊತ್ತಿದ್ದಾಗ ಮಾತ್ರ ಇಂಥ ಅವಘಡಗಳನ್ನ ತಪ್ಪಿಸೋದಕ್ಕೆ ಸಾಧ್ಯ. ಕೆಲವರು ನಿಯಮಗಳನ್ನು ಪಾಲಿಸುತ್ತಿಲ್ಲ, ಸಿನಿಮಾ ಶೂಟಿಂಗ್ ನಿಯಮಗಳಲ್ಲಿ ಬದಲಾವಣೆಗಳನ್ನು ತರುತ್ತೇವೆ. ಸಿನಿಮಾ ದುರಂತದ ಬಗ್ಗೆ ಸಿಎಂ ಬೊಮ್ಮಾಯಿ ಈಗಾಗಲೇ ಇದ್ರ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಅವ್ರ ಗಮನಕ್ಕೂ ಹೋಗಿದೆ. ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ನೋಡಿ, ಕೆಲವೊಂದು ಬೇಸಿಕ್ ರೂಲ್ಸ್ ಅಂತ ಇರುತ್ತೆ ಸಿನಿಮಾ ಶೂಟಿಂಗ್ ಮಾಡಬೇಕಾದ್ರೆ, ಕೆಲವೊಂದು ಬೇಸಿಕ್ ರೂಲ್ಸ್, ಆ ಬೇಸಿಕ್ ರೂಲ್ಸನ್ನು ಫಾಲೋ ಮಾಡಬೇಕು. ಆದರೆ ಆಗ್ತಾ ಇಲ್ಲ, ಅದಕ್ಕೋಸ್ಕರನೇ ಇಂಥ ದುರಂತಗಳು ಜಾಸ್ತಿ ಆಗ್ತಾ ಇದೆ. ನಾವು ಭಾರಿ ಬದಲಾವಣೆ ತರ್ತೀವಿ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಂತ ಮುಖ್ಯಮಂತ್ರಿ ಬೊಮ್ಮಾಯಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಾನು ಅದನ್ನೇ ಹೇಳಿದ್ದು, ಇಲ್ಲಿ ಈಗ ನಾವು ವಿವೇಕ್ನ ಕಳ್ಕೊಂಡ ನಂತರ ಅವ್ರ ತಪ್ಪು ಇವ್ರ ತಪ್ಪು, ಅವ್ರು ಹಂಗೆ ಮಾಡಬೇಕಾಗಿತ್ತು ಇವ್ರು ಹಿಂಗೆ ಮಾಡಬಾರ್ದಾಗಿತ್ತು ಅನ್ನೋದಕ್ಕಿಂತ ಬೇಸಿಕ್ ನಾಲೆಡ್ಜ್, ಹೈ ಟೆನ್ಷನ್ ವೈರ್ ಇರೋ ಜಾಗದಲ್ಲಿ ಅದು ಯಾವುದೋ ಒಂದು ಟಾಕಿ ಪೋರ್ಷನ್ನ ಮಾಡಿಕೊಳ್ಳಿ ಅನ್ನೋದಕ್ಕೆ ಅಲ್ಲ, ಅದು ಫೈಟಿಂಗ್ ಸೀನ್, ಅದು ರೋಪ್ ಹಾಕಿದ್ದಾರೆ, ಕ್ರೇನ್ ಹಾಕಿದ್ದಾರೆ, ಬೇಸಿಕ್ ನಾಲೆಡ್ಜ್ ಕೂಡ ಇಲ್ಲ ಅಂತಂದರೆ ಏನಪ್ಪ ಅರ್ಥ? ಅವಾಗ ಫೋನ್ ಮಾಡಿದ್ರು, ನಾವು ಹಂಗೆ ಬರ್ತಾ ಇದ್ರಿ, ಆಮೇಲೆ ತಿರ್ಗಾ ಫೋನ್ ಮಾಡಿದ್ರು ಈ ಥರ ಹತ್ತಿರೋದ್ರು. ಏನು ಮಾಡ್ತಿದ್ದೀರಿ ನೀವು? ಅವ್ರೇನು ಮಾಡ್ತಿದ್ರು? ನಮ್ಮಣ್ಣ ಕೆಲಸ ಮಾಡ್ತಾವೆ, ನಾನು ಓದ್ತಾ ಇದ್ದೀನಿ. ಅವರೇ ಅವರು ಕೆಲಸ ಮಾಡಿದ್ರೆ ನಿಮ್ಮ ಮನೆ ನಡಿಬೇಕು. ಹಾಂ, ಅವ್ರು ಕೆಲಸ ಮಾಡಿದೆ, ಅವ್ನು ಕೆಲಸ ಮಾಡಿದ್ರೆ ನಮಗೆ ಕಾಲೇಜ್ ಫೀಸ್ ಎಲ್ಲ ಅವನೇ ಕಟ್ಟೋದು, ಮಮ್ಮಿಗೆ ಏನಾದರೂ ಕೊಟ್ಬಿಡ್ತಾನೆ. ಕೆಲಸ ಮಾಡಿ ಒಂದು ಲೆವೆಲಲ್ಲಿ ಇರಬೇಕಂತ ಆಸೆ ಅಷ್ಟೇ ಅವನಿಗೆ. ಅಂದರೆ ಕ್ರೇಜ್ ಎಲ್ಲ ಇದಿಲ್ಲ, ನಾನು ಒಂದು ಟಾಪಲ್ಲಿ ಇರಬೇಕು, ನಮ್ಮನ್ನು ನೋಡೋಕೆ ಬರಬೇಕಂತ ಇದ್ದ. ಫೈಟ್ರಿ ಯಾಕಾದ್ರು ಅಂತ ಅವರು ಅಂದರೆ ಅವ್ನಿಗೆ ಇಷ್ಟ ಇತ್ತು ಅದು ಆಗಬೇಕಂತ, ಅದಕ್ಕೋಸ್ಕರ. ಮನೇಲಿ ಚೂರು ಜೊತೆಗೆ ಇರ್ತಾರೆ, ಮತ್ತು ಇವತ್ತು ಸಾಯಂಕಾಲ 5 ಗಂಟೆಗೆ ಬೆಂಗಳೂರಿನ ಎಲ್ಲ ಸಚಿವರು ಮತ್ತು BBMP BDA BWSSB BMRDL ಎಲ್ಲ ಸಂಬಂಧಪಟ್ಟಂಥ ಎಲ್ಲ ಸಂಸ್ಥೆಗಳ ಒಂದು ಮುಖ್ಯಸ್ಥರ ಜೊತೆಗೆ ಪ್ರಗತಿ ಪರಿಶೀಲನೆಯನ್ನು ಇವತ್ತು ಸಾಯಂಕಾಲ 5 ಗಂಟೆಗೆ ಮಾಡ್ತಾಯಿದ್ದೇನೆ. ನಾನು ಈ ಹೋಮ್ ಡಿಪಾರ್ಟ್ಮೆಂಟ್ ಎಲ್ಲ ಆದಮೇಲೆ ಮಾಧ್ಯಮದ ಜೊತೆಗೆ ಮಾತಾಡ್ತೇನೆ. ಈಗ ಈ ಥರ ಹಲವಾರು ಪ್ರಕರಣಗಳು ಬೆಳಕಿಗೆ ಬರ್ತಾ ಇದೆ. ಇದ್ರ ಬಗ್ಗೆ ಒಂದು ವಿಶೇಷ ಕೆಲವು ನಾಮ್ಸ್ ಇದೆ, ಅದನ್ನ ಕೆಲವರು ಫಾಲೋ ಮಾಡ್ತಾ ಇಲ್ಲ. ಆದರೆ ನಾಮ್ಸನ್ನು ಇನ್ನಷ್ಟು ಸ್ಪಷ್ಟೀಕರಣದ ಜೊತೆಗೆ ವಿತ್ ಕ್ಲಾರಿಫಿಕೇಟ್ರಿ ದಿಸ್ ಥಿಂಗ್ ಮಾಡಿ ಪರ್ಮಿಷನ್ ತೆಗೆದುಕೊಳ್ಳೋದಕ್ಕೆ ಅನುಕೂಲವೂ ಆಗಬೇಕು, ಬಟ್ ಪರ್ಮಿಷನ್ ಇಲ್ಲದೆ ಮಾಡಲು ಕೂಡದು. ಎರಡನ್ನು ಇಟ್ಕೊಂಡು ಕೆಲವು ಆದೇಶಗಳನ್ನು ನಾಳೆ ನಾಡದಲ್ಲಿ ಇಶ್ಯೂ ಮಾಡಿ. ಓಕೆ, ಮುಖ್ಯಮಂತ್ರಿಗಳ ಮಾತನ್ನು ತಾವು ಗಮನಿಸಿದ್ರಿ, ಅದು ಅವರು ಕೂಡ ರಿಯಾಕ್ಟ್ ಮಾಡಿದ್ದಾರೆ. ಈ ಥರದ ಘಟನಾವಳಿಗಳು ಪದೇ ಪದೇ ರಿಪೀಟ್ ಆಗ್ತಾ ಇರತಕ್ಕಂಥದ್ದು ನಿಜಕ್ಕೂ ದುರಂತ. ಕೆಲವೊಂದು ನಿಯಮಗಳನ್ನು ಸಿನಿಮಾ ಶೂಟಿಂಗ್ನಲ್ಲಿ ಪಾಲಿಸ್ತಾ ಇಲ್ಲ, ಹಾಗಾಗಿ ಈ ರೀತಿ ಆಗ್ತಾ ಇದೆ. ಭಾರಿ ಬದಲಾವಣೆಗಳನ್ನು ತರ್ತೀವಿ, ಆದೇಶಗಳನ್ನು ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಅನ್ನೊಂದುವರೆಗೆ ಹೇಳಿದ್ರು ಎತ್ತು ತಾಯಪ್ಪ, ನಾನೇ ಎತ್ತಿದ್ದಪ್ಪ. ಇದುವರೆಗೂ ನನಗೆ ಏನಾಯ್ತು ಅಂತ ನನಗೆ ಹೇಳಿಲ್ಲಪ್ಪ. ನಾನು ಅಲ್ಲಿ ತಾ ಕೂತ್ಕೊಂಡಿದ್ದೀನಿ, ನನ್ನ ಮಗ ಏನಾಯ್ತು ಅಂತ ನನಗೆ ಗೊತ್ತಿಲ್ಲ, ನನಗೆ ಹತ್ರನು ಕೇಳಲಿಲ್ಲ. ನನ್ನ ಮಗ ನಮ್ಮ ತಮ್ಮ ನಮ್ಮಣ್ಣ ಬಂದಿರ್ತಾನೆ ಅಲ್ಬೇಡಮ್ಮ ಅಂತಾನೆ. ನಮ್ಗೇನಾಯ್ತು ಅಂತ ಗೊತ್ತಿಲ್ಲ, ಇನ್ನ ನಾನು ಕೇಳಲು ಇಲ್ಲಪ್ಪ. ಸತ್ತೋದ್ರ ಅನ್ಬಿಟ್ರು ಅಷ್ಟೇಪ್ಪ, ನಾನು ಅಂತ ಕೂತ್ಕೊಂಡಿದ್ದೆ. ಬೆಳಿಗ್ಗೆ ಚೆನ್ನಾಗೇ ಬಂದಪ್ಪ, ಅವನು ಚೆನ್ನಾಗೇ ಬಂದಪ್ಪ. ಹೋದ ವಾರದಲ್ಲಿ 2 ದಿವಸ ಏನೋ ಮಾಡಿದ್ರು, ಇವತ್ತೊಂದು ದಿವಸ ಐತೆ ಅಂತ ಬಂದಪ್ಪ. ನಾನು ಬೇಡ ಹೋಗ್ಬೇಡ ನಾವು ಕೂಲಿ ಆದ್ರೆ ತಿಂದ್ರೂ ಅನ್ನ ನೀರನ್ನಾದ್ರೂ ತಿನ್ಬಿಟ್ಟು ಮನೆಗೆ ಸಂತೋಷ ಆಗಿರೋಣ ಅಂದ್ರೆ ಅಮ್ಮ ಚೆನ್ನಾಗಿ ಇಟ್ಕೋಬೇಕು ಅಂತ ಬಂದಪ್ಪ. ನನ್ನ ಮಗ ನೋಡಲ್ಲ ಚೆನ್ನಾಗಿ ಬಿಟ್ಬಿಟ್ಟು ಹೋಗ್ಬಿಟ್ಟಪ್ಪ, ನನ್ನ ಚೆನ್ನಾಗಿ ನೋಡ್ಬೇಕು ಚೆನ್ನಾಗಿ. ನಮ್ಗೆ ಕಷ್ಟದಲ್ಲೇ ಬೆಳೀತಾ ಇದೀಯ, ನಾನು ಚೆನ್ನಾಗಿ ನೋಡ್ಕೊಳ್ತೀನಮ್ಮ ನಿನ್ನ.
ಚೆನ್ನಾಗಿ ನೋಡ್ಕೊಂಡು ಬಿಟ್ಬಿಟ್ಟಪ್ಪ ನನ್ನ. ನಾವು 4 ವರ್ಷ ಆಯ್ತು ನಿಲ್ಸ್ಬಿಟ್ಟು, ಇವಾಗ ತಿರ್ಗಾ ಮಾಸ್ಟರ್ ಫೋನ್ ಮಾಡಿ ಕರಿತಾ ಇದ್ದಾರೆ ಅಂತ ಹೇಳಿ ನಾನು ಅವಾಗೂ ಬೇಡ ಅಂದೆ. ನಮ್ಗೆ ಬೇಡಪ್ಪ, ಅಂಬ್ಲಿ ಅನ್ನನೇ ಕುಡಿಯೋಣ, ನಾವೇನು ಸಾಹುಕಾರ ಆಗ್ಬೇಕಂತ ಅವಶ್ಯಕತೆ ಇಲ್ಲ, ನೆಮ್ಮದಿಯಾಗಿರೋಣ ಅಂದೆ. ಇಲ್ಲ, ಹೋಯ್ತೀನಿ, 10 ರೂಪಾಯಿ ಸಂಪಾದನೆ ಮಾಡ್ಕೊಬರ್ತೀನಿ, ನಾವು ಹಿಂಗೆ ಇದ್ರೆ ಮೇಲ್ಕ ಹೋಗಲ್ಲ ಅಂದ್ಬಿಟ್ಟು ಬದಲ. ನನಗೆ ಹೇಳಲಿಲ್ಲಪ್ಪ, ನಾನು ಊರಿಗೆ ಹೋಗ್ಬಿಟ್ಟು ಬಂದೆ, ನಾನು ಮಲ್ಕೊಂಡಿದ್ದೆ ಅಂತ ನಮ್ಮ ಮಗ ನಾನು ಹೇಳ್ದೆ ಬಂದಪ್ಪ. ನನ್ನ ಹತ್ರ ಮಾತಾಡಿ 5 ದಿವಸ ಆಯ್ತಪ್ಪ, ನನ್ನ ಮಗ ಆಯ್ತಪ್ಪ ಮಾತಾಡ್ದೆ. ಹೌದಪ್ಪ, ದೇವಸ್ಥಾನಕ್ಕೆ ಹೋಗ್ಬೇಕಂತ ದೇವಸ್ಥಾನಕ್ಕೆ ಹೋಗಿ ಬಂದಪ್ಪ. ಹೋದ್ಮೇಲೆ ಏನ್ ಹೇಳಕ್ ಏನ್ ಹೇಳ್ತೀವಿ ಅಂತ ನನಗ್ ಗೊತ್ತಿಲ್ಲಪ್ಪ. ನನ್ ಮನೆ ಇವತ್ತು ರಣ್ಣ ಬೀದಿಗೆ ಬಂದಾಯ್ತಪ್ಪ, ಏನ್ ಮಾಡೋದಪ್ಪ, ಯಾರಿಗೆ ಹೇಳಿ ನಾವ್ ಏನಪ್ಪ ತಗೊಳ್ಬೇಕು. ನನ್ ಮನೆ ಇವತ್ತು ಬೀದಿಗೆ ಬಂದು ನಿಂತೈತೆ, ನನ್ ಮಗ ಏನಾಗಿದ್ದವನೆ, ಸಿನಿಮಾ ಆಯ್ತಾ, ಯಾರು ಮಾಡಿದ್ರು ಅಂತ ಗೊತ್ತಿಲ್ಲಪ್ಪ, ಯಾರು ಮಾಡಿದ್ರು ಅಂತ ಗೊತ್ತಿಲ್ಲಪ್ಪ ನನ್ಗೆ. ನನ್ ಮಗನ ಉಲ್ಸಿಗೊಟ್ರೆ ನಾನ್ ಸಂತೋಷವಾಗಿ ಹೋಗ್ತೀನಪ್ಪ, ನನ್ ಮಗ ಮಾತ್ರ ಕೊಟ್ರೆ ಸಾಕಪ್ಪ, ನನ್ಗೆ ಹಣನು ಬೇಡ ಏನು ಬೇಡಪ್ಪ. ನನ್ನ 4 ಮನೆ ಕೆಲ್ಸ ಮಾಡಿ ನನ್ ಮಗನ್ಗೆ ಊಟ ಹಾಕ್ತೀನಪ್ಪ.